ಪಿ ಎಸ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಪ್ಲಿಕೇಶನ್ ಹಾಕಿದ್ದೆ. ಅಲ್ಲಿ 1 ಲಾಕ್ ರುಪೀಸ್ ಫೀಸ್ ಇತ್ತು. ಅದನ್ನು ಪೇ ಮಾಡೋದು ಹೆಂಗೆ ಅಂತ ಅಂದ್ಕೊಂಡು ಎಜುಕೇಷನಲ್ ಲೋನ್ ಬರುತ್ತಲ್ಲ ಅಂತ ಆಧಾರಿ ಆದಮೇಲೆ ಬೇರೆ ಕಡೆ ಸಾಲ ಮಾಡಿ 50,000 ಕಟ್ಟಿದ್ವಿ. ಆ ಫಸ್ಟ್ ಸೆಮ್ ಎಲ್ಲ ಆಗಿತ್ತು. ಆಮೇಲೆ ಸೆಂಟ್ರಲ್ ಬ್ಯಾಂಕಲ್ಲಿ ನಂದು ಅಕೌಂಟ್ ಇತ್ತು. ಅಲ್ಲೋಗಿ ಕೇಳಿದಾಗ ಅವರಂದರು ಕೊಡ್ತೀವಿ ಅಂತಲೇ ಹೇಳಿದ್ರು. 4 ಮಂತ್ಸ್ ಆದಮೇಲೆ ಕೊಡೋಕ್ಕಾಗಲ್ಲ, ಯಾಕಂದರೆ ಸಿಟಿ ಇಂಡಸ್ಟ್ರಿ ನಿಮ್ಮ ಹತ್ರ ಏನು ಸೆಕ್ಯೂರಿಟಿ ಇದೆ, ಹೇಗೆ ರೀಪೇ ಮಾಡ್ತೀರಾ ಅಂತ ಅವರು ರಿಜೆಕ್ಟ್ ಮಾಡಿಬಿಟ್ರು, ಸ್ಯಾಂಕ್ಷನ್ ಮಾಡಲಿಲ್ಲ ಲೋನ್. ಆಗೇನು ಮಾಡಬೇಕು ಅಂತ ಗೊತ್ತಾಗ್ತೇನೆ. ಪ್ರಧಾನ ಮಂತ್ರಿಗೆ ಒಂದು ಲೆಟರ್ ಬರಿಬೋದು ಅಂತ ನಮ್ಮ ತಂದೆ ಹೇಳಿದ್ರು. ಅವಾಗ ನಾನು ನ್ಯೂಸಲ್ಲೆಲ್ಲ ನೋಡ್ತಿದ್ನಲ್ಲ, ಭೇಟಿ ಬಚಾವೋ ಭೇಟಿ ಪಡಾವೋ ಮನ್ ಕಿ ಬಾತ್ ಅಂತ. ಪ್ರಧಾನಿ ಅಷ್ಟು ಪ್ರೈಮ್ ಮಿನಿಸ್ಟರ್ ಅಂದರೆ ಅಷ್ಟು ಸುಲಭದ, ಅವ್ರಿಗೆ ತುಂಬ ವರ್ಕ್ಲೋಡ್ ಇರುತ್ತೆ. ಅಂಥದ್ರಲ್ಲಿ ಇಷ್ಟು ಪಾಪ್ಯುಲೇಷನಲ್ಲಿ ನನಗೆ ಇಂಡಿವಿಜುವಲ್ ಆಗಿ ಐಡೆಂಟಿಫೈ ಮಾಡಿ ನನ್ನ ಲೆಟರ್ಗೆ ಅವ್ರ ಆಫೀಸಿಂದ ರಿಪ್ಲೈ ಬಂತು. ರಿಯಲಿ ಥ್ಯಾಂಕ್ಸ್, ದಟ್ ಈಸ್ ಕಾಲ್ಡ್ ಎ ಗುಡ್ ಲೀಡರ್. ಆಮೇಲೆ ಆ ಲೆಟರ್ ಬಂದಿತ್ತು ರಿಪ್ಲೈ, ಅಲ್ಲಿಗೆ ಸೆಂಟ್ರಲ್ ಬ್ಯಾಂಕಲ್ಲಿ ಕೇಳಿದಾಗ ಅವಾಗಲೂ ಅವ್ರು ಕೊಡೋಕ್ಕಾಗಲ್ಲ ಅಂದ್ಬಿಟ್ರು. ವಿಜಯ ಬ್ಯಾಂಕ್ ಮ್ಯಾನೇಜರ್ ಕೊಟ್ಟರು, ಸ್ಪಂದಿಸಿ ಲೋನ್ ಸ್ಯಾಂಕ್ಷನ್ ಮಾಡಿಕೊಟ್ರು. ಅದು 1 ಲಾಕ್ ರುಪೀಸ್ ಫೀಸ್ ಎಲ್ಲ ಕಟ್ಟಿದ್ವಿ. ರಿಯಲಿ ಥ್ಯಾಂಕ್ಸ್ ಫಾರ್ ಮೋದಿ ಸರ್.